हलो फ्रेंड्स वेलकम बैक टू मई चानल वीडियो प्राग फैशन सारी कलेक्शन बंद नोड़ फ्रेंड्स शापन अवेन्यू मेन रोड चिक्पेटे बैंगलूरल बरते सो इवर हत्र डेली वेर सारीस फैंसी सारीस ब्रासो सारीस कॉटन सारीस साफ्टी सारीस कॉफर साफ्टी सारीस सिल्वर साफ्टी सारीस वेरैटी आफ् सारीसू निम्हे शापली फ्रेंड्स कैटलॉग वेरैटीसली निम्हे 400 टू 500 वेरैटी आफ् सारीस बंद इवर हत्र अदे मादरी ब्लौज पीसस एंड पेटिकोट्स अवेलेबल मेन्स वेर कलेक्शन कूड़ा इवर हत्र फ्रेंड्स सूटिंग सेटिंग अवेलेबल सो निमगे होलसेल बेको अंदे नीवु पर्चेस माड्कोबहुदु इल्ला अंद्रे सिंगल पीस कूड़ा होलसेल प्राइस गे पर्चेस माड्कोबहुदु शॉप गे विजिट माडी नोड्रे निमगे इन्नू कलेक्शन्स एल्ला कूड़ा अर्थ आगुत्ते ऑनलाइन कोरियर फेसिलिटी अवेलेबल इदे फ्रेंड्स बट सिंगल सारी कूड़ा कोरियर अन्नोदु माड्तारे सिंगल सारी गे वीडियो कॉल ऑप्शन अवेलेबल इदे नहीं वीडियो नोड़ी यू निगे सारी इष्ट आगे अद्न टिकी वाट्सअप आ सारी अमेंगे सिंगल सारी कूड़ा कल्स्तर सो क्वांटिटी पर्चे मोवे वीडियो कॉल ऑप्शन अवेलेबल शॉपे हेगो नोड़ फ्रेंड्स इतना अवेन्यू मेन रोडली बालाजी टेंपल बालाजी टेंपल स्वल्प मुंदे बंद निम्हे लेफ्ट साइडली शॉप अरते प्राग फैशन अंत सो इतरी दारी होते दारी स्ट्रेट आगे डेड एंड डेली शॉप अरते सुमार वीडियोस अवरदू नानीन फ्रेंड्स निम्हे ईडिया अरे ಇದು ಬ್ರಾಸೋ ಸಾರೀಸ್ ಸರ್ ಆ ಇದು ಬ್ರಾಸೋನೇ ಓಕೆ ಇದು ತಪಾಡಿಯಾ ಬ್ರಾಸೋದಲ್ಲಿ ಸ್ಯಾಟಿನ್ ಬಾರ್ಡರ್ ಇದೆ ಆಕ್ಚುಲಿ ಇದಕ್ಕೆ ತಪಾಡಿಯಾ ಬ್ರಾಸೋ ಕಾರಣ ಹೇಳೋದಂದ್ರೆ ಈ ಮೆಟೀರಿಯಲ್ ಒಂದು ನೋಡಿ ತೋರಿಸ್ತೀನಿ ನಿಮಗೆ ಮೆಟೀರಿಯಲ್ ಒಂತರ ಕಾಟನ್ ಬೇಸ್ ಮೇಲೆ ಡಿಫರೆಂಟ್ ಆಗಿ ಬರುತ್ತೆ ಇದು ಫೈನ್ ಲುಕ್ ಅಲ್ಲಿ ಇದೆ ಮತ್ತೆ ಬ್ಲೌಸ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ ಇದು ತಪಾಡಿಯಾ ಬ್ರಾಸೋದ ಲುಕ್ ಇದು ಈ ತರ ಫಸ್ಟ್ ಕ್ಲಾಸ್ ವೆರೈಟಿ ಬಹಳ ಫೈನ್ ಆಗಿದೆ ಬಟ್ಟೆ ಮತ್ತೆ ಇದು ಸ್ಯಾಟಿನ್ ಕ್ರೇಪ್ ಬ್ಲೌಸ್ ಬರುತ್ತೆ ನಾರ್ಮಲ್ ಬ್ಲೌಸ್ ಇಲ್ಲ ಇದಕ್ಕೂ ಕ್ರೇಪ್ ಸಿಲ್ಕ್ ಬ್ಲೌಸ್ ಕೊಟ್ಟಿದ್ದಾರೆ ಸಾಫ್ಟ್ ಆಗಿದೆ ನೋಡಿ ಈ ಫ್ಯಾಬ್ರಿಕ್ ಈ ತರ ಬರುತ್ತೆ चेक्स चेक्स बेस वाल बरते अदर मेले तिर्गा ब्रासो कूर्सी इरोदु सैटिन दु बॉर्डर एड साइड बरते डबल साइड अल्ली आर कलर दु कॉम्बिनेशन्स बरते प्राइस प्राइस रीजनेबल रेट अल्ली मैडम 590 रुपीस दु प्राइस इदे 590 रूपायदु प्राइस इदे बहळ चेन्नागिरुत्ते कलर डिजाइन्स इदे इदरल्ली 2 डिजाइन्स सिगुत्ते ओंदु नोडि इवाग इदु लीफ डिजाइन अल्ली एयर टाइप इदे इदोंदु लीफ मत्ते नोडि इन्नोंदु इदोडि इदोंदु लीफ इवाग 2 डिजाइन्स सिगुत्ते टू डिजाइन अल्लू कलर कॉम्बिनेशन फाइव कलर्स कॉम्बिनेशन डिजाइन अल नो कलर ब्राइटनेस तुम्बा चेन्नागिदे नोडी ग्रीन के ग्रीन तुम्बा चेन्नागिदे एक्चुअली जास्ती रेयर केळोदल्ल कलर आ कलर तुम्बा चेन्नागि होगुत्ते मत्ते सिगोदु नम्मतावनु कमी तुम्बा माल बरुत्ते माल तिर्ग आगे आगे क्लियर आगिबिडुत्ते इदु नोडि कलर्स इवाग फस्ट लास्ट कलर्स 1 2 3 4 5 6 कलर्स इदे पीच कलर नेवी ब्लू ग्रीन कलर ग्रीन विथ पिंक येलो एंड स्काय ब्लू कलर कॉम्बिनेशन डिफरेंट आगे फैब्रिक टू डिजाइन अल्ली चेन्नागि ओडता इदे बहळ फाइन आगिदे 590 प्लस जीएसटी रेंज अल्ली इदे बहळ चेन्नागिदे डिजाइन रेगुलर यूज गे बेकाद्रे तगोबहुदु मारोरु तुंबा चेन्नागि मार्तारे याकंद्रे इदु मेन इरोदु ई ब्लौस चेन्नागि कोट्टिद्दारे इदु फैब्रिक ओडोदु तिरिगे ई ब्लौस इंदाने ई ब्लौस एल्ला सारीगू अष्टे कॉन्ट्रास्ट कलर बरुत्ते नोडि इवाग अदु ना ब्लू गे पिंक कोट्टिरो प्रकार इदक्के इवाग ग्रीन बरुत्ते ನೋಡಿದು ಬ್ಲೌಸ್ ತುಂಬಾ ಫೈನ್ ಆಗಿದೆ ನೋಡಿದು ಬ್ಲೌಸ್ ಸಾರಿಗೆ ಕುಚ್ ಬರುತ್ತೆ ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ತುಂಬಾ ರೇರ್ ಇದು ಇದು ತುಂಬಾ ಚೆನ್ನಾಗಿರೋ ಕಲರ್ ರೇರ್ ಆಗಿ ಓಡ್ತಾ ಇರೋ ಕಲರ್ ತುಂಬಾ ಫೈನ್ ಆಗಿ ಬರುತ್ತೆ ಒಳ್ಳೆ ಕಲರ್ ರೇರೆಸ್ಟ್ ಆಗಿ ರೇರೆಸ್ಟ್ ಉಕ್ ಬರುತ್ತೆ ಕಲರ್ ಡಿಸೈನ್ ಮಾತ್ರ ಎರಡು ಡಿಸೈನ್ಸ್ 6 ಕಲರ್ ಕಾಂಬಿನೇಷನ್ಸ್ ಫಸ್ಟ್ ಕ್ಲಾಸ್ ಡಿಸೈನ್ ನೋಡಿ ಕಲರ್ ಯಾಗ 6 ಕಲರ್ ಈ ತರ ಬರುತ್ತೆ 6 ಕಲರ್ ಓಕೆ ಫಸ್ಟ್ ಕ್ಲಾಸ್ ಐಟಂ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ सिंगल सारी कोरियर कोरियर मास्बे वीडियो नोट टाइम मार्क से कोरियर आल ओवर इंडिया कोरियर अवेलेबल मार्क वीडियो नोड़ टाइम मार्क कल्सद्रे सेम सारी ना कोरियर और कन्फर्मेशन वीडियो कॉल तोर्सबिड़ती फोटो बेका फोटो कल्स्तनी व्हाट्सएप ग्रूप लिंक ग्रूप लिंक जॉइन बेकंद्रे वीडियो सब्सक्राइब लिंक बेकाद्रे चैनल सब्सक्राइब मेरे इन नोडो वीडियो नोडबहुदु तुम्बा वीडियो वैरायटी सारी सर मैडम ब्रासो ब्रासो ಮಾಮೂಲಿ ರೆಗ್ಯುಲರ್ ಬ್ರಾಸೋ ಇದೆ ಡೈಲಿ ಯೂಸ್ ಪರ್ಪಸ್ ಗೋಸ್ಕರ ತಗೊಂಬಹುದು ಓಕೆ ಚೆನ್ನಾಗಿದೆ ರೇಟ್ ವೈಸ್ ಅಲ್ಲಿ ಚೆನ್ನಾಗಿ ಬರುತ್ತೆ ನಿಮಗೆ ಪ್ರೈಸ್ ಪ್ರೈಸ್ 400 ಪ್ಲಸ್ ಜಿಎಸ್‌ಟಿ ಇದೆ ಓಕೆ ಓನ್ಲಿ 400 ರೂಪೀಸ್ ರೇಂಜ್ ಬರುತ್ತೆ ಬ್ರಾಸೋದಲ್ಲಿ ಡಿಸೈನ್ ಸುಮಾರಾಗಿ ನಮ್ಮ ತಾವ ಈಗ 20 ಡಿಸೈನ್ ಸಿಗುತ್ತೆ 20 ಡಿಸೈನ್ಸ್ ಡಿಸೈನ್ ವೈ ಸ್ಟೆಪ್ ಬೈ ಸ್ಟೆಪ್ ಅಲ್ಲಿ ತೋರಿಸ್ತಾ ಹೋಗ್ತೀನಿ ನಿಮಗೆ ಓಕೆ ಡಿಸೈನ್ಸ್ ತುಂಬಾ ಚೆನ್ನಾಗಿದೆ ನೋಡಿ ಇದು ಒಂದು ಡಿಸೈನ್ ಕೆಳಗಡೆ ತೋರಿಸಿರೋದಲ್ಲ ಒಂದು ಡಿಸೈನ್ ಆಯ್ತು ಓಕೆ ಈಚ್ ವೆರೈಟ್ ನಲ್ಲಿ 4 ಕಲರ್ ಕಾಂಬಿನೇಷನ್ ಬರುತ್ತಾ ಸಿಗುತ್ತೆ ನಾಲ್ಕು ಕಲರ್ಸ್ ಕಾಂಬಿನೇಷನ್ ನೋಡಿ ಈಗ ಬ್ರಾಸೋದ ಡಿಸೈನ್ಸ್ ದು ಲುಕ್ ಏ ಬೇರೆ ಇದೆ ಈಗ ನೋಡಿ ಇದು ಫ್ಯಾನ್ಸಿ ಡಿಸೈನ್ ಇದೊಂದು ಡಿಸೈನ್ ನೋಡಿ ಈಗ
ಯಾರಿಗಾದ್ರೂ ನಿಮ್ಗೆ ಇದ್ರಲ್ಲಿ ವಿಡಿಯೋ ನೋಡೋರು ಇಷ್ಟಪಡೋಂಗಿದ್ರೆ ಅವರು ಬೇಕಾದ್ರೆ ಮಾರ್ಕ್ ಮಾಡ್ಬಿಟ್ಟು ಸೆಂಡ್ ಮಾಡಿದ್ರೆ ನಮ್ಗೆ ಬೇಕಾದ ನಾವು ಅದು ಪರ್ಟಿಕ್ಯುಲರ್ ಸಾರಿ ಬೇಕಾದ್ರೆ ಕೊರಿಯರ್ ಮಾಡ್ತೀನಿ ಅವ್ರಿಗೆ. ರೇಟ್ ವೈಸ್ ಅಲ್ಲಿ ತುಂಬಾ ಚೆನ್ನಾಗಿದೆ, 400 ಪ್ಲಸ್ ಜಿ ಎಸ್ ಟಿ ಅಂದ್ರೆ 420 ಆಗುತ್ತೆ ಅವ್ರಿಗೆ, ತುಂಬಾ ಚೆನ್ನಾಗಿದೆ. ಡೈಲಿ ಪರ್ಪಸ್ ರೆಗ್ಯುಲರ್ ಯೂಸ್ಗೋಸ್ಕರ ಮನೇಲಿ ಉಟ್ಕೊಳ್ಳೋಕೋಸ್ಕರ ತುಂಬಾ ಫೈನ್ ಆಗಿರುತ್ತೆ. ಇದೀಗ ಡಿಸೈನ್ ನೋಡಿ, ಇದು ಸೇಮ್ ಬ್ಲೌಸ್ ಬ್ರಾಸೋ ಕ್ಲಾತ್ ಬರುತ್ತಲ್ಲ, ಪ್ಲೈನ್ ಪ್ಲೈನ್. ಇದರಲ್ಲಿ ಇನ್ನೂ ತುಂಬಾ ಚೆನ್ನಾಗಿರೋ ಕೊಟ್ಟಿದ್ದಾರೆ ಆಕ್ಚುಲಿ. ಇದರಲ್ಲಿ ಏನಾಗುತ್ತೆ, ಬ್ರಾಸೋದಲ್ಲಿ ಬ್ಲೌಸ್ ಎಲ್ಲ ಒಂದರ ಬರುತ್ತೆ, ಇದ್ರಲ್ಲಿ ಬಂದ್ಬಿಟ್ಟು ಬ್ಲೌಸ್ ಎಲ್ಲ ಪ್ಲೈನ್ ಇದೆ. ನಾವು ಕೆಳಗಡೆ ಬಾರ್ಡರ್ ನೋಡ್ತಾ ಇದೀವಲ್ಲ, ಪ್ರತಿಯೊಂದ್ರದ್ದು ಇದೇ ಸೇಮ್ ಕಲರ್ ಬ್ಲೌಸ್ ಬರೋದು ನೋಡಿ. ಇದು ಬಾರ್ಡರ್ ಬ್ಲೂ ಇದೆ, ಬ್ಲೂ ಬ್ಲೌಸ್ ಇದೆ. ಪ್ರತಿಯೊಂದ್ ಸಾರಿಗೆ ಬ್ಲೌಸ್ ಪ್ಲೈನ್ ಇದೆ. ಪ್ಲೈನ್ ಇದ್ದಾಗ ಸ್ವಲ್ಪ ಅದ್ರದ್ದು ರಿಚ್ನೆಸ್ ಬೇರೆ ಚೆನ್ನಾಗಿ ಕಾಣುತ್ತೆ. ಒಳಗಡೆ ಫ್ಲೋರಲ್ ಬಂದ್ರೆ ಒಬ್ಬರೊಬ್ರು ಇಷ್ಟ ಪಡಲ್ಲ. ಇದು ಡಿಸೈನ್ ಫ್ಲವರ್ ಇರೋ ಕಾರಣದಿಂದ ತುಂಬಾ ಚೆನ್ನಾಗಿ ಬರುತ್ತೆ ಕೆಳಗಡೆ ನೋಡಿ. ಇದು ಈಗ ಡಿಸೈನ್ ರೆಡಿ ಸ್ಟಾಕ್ 20 ಡಿಸೈನ್ಸ್ ಇದೆ. ರೆಡಿ ಸ್ಟಾಕ್ 20 ಡಿಸೈನ್ಸ್ ಅಂಡ್ ಡಿಸೈನ್ಸ್ ಮಾತ್ರ ವೀಕ್ಲಿ ವೀಕ್ಲಿ ಚೇಂಜ್ ಆಗುತ್ತೆ. ಇದು ನೀವು ಇವಾಗ ಅಪ್ಲೋಡ್ ಯಾವಾಗಲೂ ಸ್ಟಾಕ್ ಇರುತ್ತಾ? ಹಾ ನೋಡಿ, ಇವಾಗ ಈ ಡಿಸೈನ್ ಇದೆಯಲ್ಲ ನಮ್ ಕೈ ಪರ್ಟಿಕ್ಯುಲರ್, ಇದ್ರ ಎಂಟ್ ಕಲರ್ ಬರುತ್ತೆ. ಓಕೆ, ಇವಾಗ 4 ಕಲರ್ಸ್ ನಾವು ಇವಾಗ ತೋರಿಸಿರೋದೊಂದಿದೆ, ಇನ್ನ ಒಂದ್ ಡಾರ್ಕ್ ಕಲರ್. ಇದು ಲೈಟ್ ಚಾರ್ಟ್ ಇದೆ, ಇದ್ರಲ್ಲಿ ಇದು ಡಾರ್ಕ್ ಚಾರ್ಟ್. ಸೇಮ್ ಡಿಸೈನ್ ಅಲ್ಲಿ, ಸೇಮ್ ಡಿಸೈನ್ ನೋಡಿ. ಇದು ಡಾರ್ಕ್ ಚಾರ್ಟ್ ನೋಡಿ, ಅದ್ರಲ್ಲಿ ಸೇಮ್ ಟು ಸೇಮ್ ಅಲ್ಲಿ ಚೀಸ್ ಮಾತ್ರ ಫೈನ್ ಆಗಿದೆ ನೋಡಿ. ಈ ಡಿಸೈನ್ ಒಂದು ಚೆನ್ನಾಗಿದೆ ಇದ್ರದ್ದು ನೋಡಿ. ಇವಾಗ 4 ಕಲರ್ಸ್, ಡಾರ್ಕ್ ಕಲರ್ ಮಾತ್ರ ಇದು ಫೈನ್ ಕಲರ್ಸ್. ಲೈಟ್ ಕಲರ್ಸ್, ಡಾರ್ಕ್ ಕಲರ್ಸ್ ಕೂಡ ಸಿಗುತ್ತೆ. ಡಾರ್ಕ್ ಕಲರ್ ಎರಡು ಇದೆ, ಎಂಟ್ ಕಲರ್ ಕಾಂಬಿನೇಷನ್ ಆಯ್ತು ನೋಡಿ. ಇದೊಂದು ಡಿಸೈನ್ ನೋಡಿ, ಫೈನ್ ಆಗಿದೆ. ಅದು ಯಾರಿಗಾದ್ರೂ ನಿಮ್ಗೆ ಮದುವೆಗೆ ಕೊಡೋಕ್ ಬೇಕಂದ್ರೆ ಅವ್ರು ತಗೊಂಬೋದು. ಡಿಸೈನ್ ಮಾತ್ರ ತುಂಬಾ ಚೆನ್ನಾಗಿದೆ ಇದು ನೋಡಿ. ಡಿಸೈನ್ ಸ್ಟೆಪ್ ಬೈ ಸ್ಟೆಪ್ ಅಲ್ಲಿ ಫಸ್ಟ್ ಕ್ಲಾಸ್ ಡಿಸೈನ್ ನೋಡಿ. ಒಂದು ಕೇಳಿ ನೋಡಿ, ಇದು ಬ್ರೈಟ್ನೆಸ್ ನೋಡಿ, ಡಿಸೈನ್ ಚೆನ್ನಾಗಿದೆ ಫಸ್ಟ್ ಕ್ಲಾಸ್ ಲುಕ್. ಇದಕ್ ನೋಡಿ, ಈ ಡಿಸೈನ್ ಬಾರ್ಡರ್ ಬರುತ್ತೆ, ಬಾರ್ಡರ್ ಹೈಲೈಟ್ ಇದೆ. ಚೀಸ್ ನೋಡಿ, ಇದು ಓನ್ಲಿ 4 ಕಲರ್ಸ್. ಇದು 4 ಕಲರ್ಸ್, ಸೆಲೆಕ್ಟೆಡ್ ಡಿಸೈನ್ಸ್ 8 ಕಲರ್ ಬರೋದು. ಒಂದ್ ಎರಡ್ ಡಿಸೈನ್ ಆತರ ಇದಾವೆ, ಅದು 8 ಕಲರ್. ಬಾಕಿ ನೋಡಿ, ಇದು ಕಲರ್ ನೋಡಿ, ತುಂಬಾ ಫೈನ್ ಆಗಿದೆ. ಇದು ಕಾಂಟ್ರಾಸ್ಟ್ ಲುಕ್ ಅಲ್ಲಿ ಇದೆ, ಬಹಳ ಚೆನ್ನಾಗಿದೆ. ಮೇಲೆ ಕೆಳಗಡೆ ಕಾಂಟ್ರಾಸ್ಟ್ ಕೊಟ್ಟಿದ್ದಾರೆ. ಇದಕ್ಕೆ ಬ್ಲೌಸ್ ಇವಾಗ ಎಲ್ಲೋ ಕಲರ್ ನೋಡಿ, ನಾನು ಇದು ತೋರಿಸ್ತಾ ಇದ್ದೀನಿ ನೋಡಿ. ಇದಕ್ಕೆ ಎಲ್ಲೋ ಬರುತ್ತೆ ಪ್ಲೈನ್. ಇದು ಬ್ಲೌಸ್ ನೋಡಿ, ನಾವು ಹೇಳ್ದಂಗೆ ಪ್ಲೈನ್ ತುಂಬಾ ಚೆನ್ನಾಗಿರುತ್ತೆ. ಪಲ್ಲು ಬರುತ್ತೆ ಚೆನ್ನಾಗಿ ತಿರ್ಗಾ. ಇದು ನೋಡಿ, ಇದಾಗ ಇದು ಪಲ್ಲು ಇದೆ. ಒಂದ್ಸಾರಿ ನಾವು ಲಾಸ್ಟ್ ಅಲ್ಲಿ ವಿಡಿಯೋ ಮುಗಿಸಿದಾದ್ಮೇಲೆ ಇದು ಎಲ್ಲಾ ಡಿಸೈನ್ಸ್ ತೋರಿಸಿದಾದ್ಮೇಲೆ ಒಂದ್ ಸಾರಿ ಓಪನ್ ಮಾಡೋಣ. ಓಪನ್ ಮಾಡಿದಾಗ ಅದ್ರ ರಿಚ್ನೆಸ್ ನಿಮ್ಗೆ ಕರೆಕ್ಟ್ ಆಗಿ ಗೊತ್ತಾಗುತ್ತೆ. ಫಸ್ಟ್ ಕ್ಲಾಸ್ ಲುಕ್, ಡಿಸೈನ್ ಮಾತ್ರ ಫೈನ್ ಆಗಿದೆ. ವೀಕ್ಲಿ ವೀಕ್ಲಿ ಡಿಸೈನ್ ಚೇಂಜ್ ಆಗುತ್ತೆ. ಅಂಗಡಿಗೆ ಬರೋರ್ ಮಾರೋರ್ ಬೇಕಾದ್ರೆ ಯಾರಾದ್ರೂ ಅಂಗಡಿ ಬಂದ್ಬಿಟ್ಟು ತಗೊಂಡ್ಬೋದು. ಅವರು ಕ್ವಾಂಟಿಟಿ ಬೇಕಾದ್ರೂ ಸಿಗ್ಬಿಡುತ್ತೆ ಅವ್ರಿಗೆ. ಎಷ್ಟು ಸೇಲ್ ಮಾಡ್ಕೋಬೋದು ಸರ್ ಇದು? ಸೇಲ್ ಇವಾಗ ನ್ಯಾಚುರಲ್ ಆಗಿ 600 ಸೇಲ್ ಮಾಡ್ತಾರೆ ರೆಗ್ಯುಲರ್ ಅಲ್ಲಿ. ಮಾರೋರು 600 ರೂಪಾಯಿಗೆ ಮಾರ್ತಾ ಇದಾರೆ ಆಲ್ರೆಡಿ. 600 550 ಆ ರೇಂಜ್ ಅಲ್ಲಿ ಚೆನ್ನಾಗಿ ಸೇಲ್ಸ್ ಆಗುತ್ತೆ. ಕ್ವಾಂಟಿಟಿ ತಗೊಂಡವ್ರಿಗೆ ರೇಟ್ ಬೇಕಾದ್ರೆ ನಾವು ಒಂದ್ ರೇಂಜ್ ವೈಸ್ ಕೊಟ್ಬಿಡ್ತೀನಿ ಬೇಕಾದ್ರೆ. ಕ್ವಾಂಟಿಟಿ ಪರ್ಚೇಸ್ ಇದಾವ್ರು. ಇವಾಗ ಇಂಡಿವಿಜುವಲ್ ಪರ್ಪಸ್ ಹೋಮ್ ಯೂಸ್ಗೋಸ್ಕರ ತಗೊಂಡ್ರೆ 400 ಪ್ಲಸ್ ಜಿ ಎಸ್ ಟಿ ಆಗ್ಬಿಡುತ್ತೆ. ಮಾರೋರು ಯಾರಾದ್ರೂ ಕ್ವಾಂಟಿಟಿ ತಗೊಂಡ್ತಾರೆ 20 ಪೀಸ್ 30 ಪೀಸ್ ಅಂದ್ರೆ ಅವ್ರಿಗೆ ಇನ್ನೂ ಸ್ವಲ್ಪ ಇದು ಸಸ್ತಾ ಬೀಳ್ಬಿಡುತ್ತೆ. ಅವ್ರಿಗಿದು 380 ಬೀಳ್ಬಿಡುತ್ತೆ, 380 ರುಪೀಸ್. ತುಂಬಾ ರೀಸನಬಲ್ ಪ್ರೈಸ್ ಅಲ್ಲಿ ಬರುತ್ತೆ ಅದನ್ನು ಅಷ್ಟೇ. ಮೀಟರ್ ಪಕ್ಕ ಬರುತ್ತೆ, ಚೀಸ್ ಚೆನ್ನಾಗಿದೆ ನೋಡಿ. ಇದು ಬಟರ್ಫ್ಲೈ ಡಿಸೈನ್ ರಾಸೋದಲ್ಲಿ ನೋಡಿ. ಇವಾಗ ಇದು ಬಟರ್ಫ್ಲೈ ಇದೆ, ಬಟರ್ಫ್ಲೈ ಇವತ್ತಿನ ಟ್ರೆಂಡ್ ಅಲ್ಲಿ ಇದೆ. ಆಕ್ಚುಲಿ ತುಂಬಾ ಜನ ಕೇಳ್ತಾರೆ ಬಟರ್ಫ್ಲೈ ಪ್ಯಾಟರ್ನ್ ಕೊಡಿ, ಬಟರ್ಫ್ಲೈ ಪ್ಯಾಟರ್ನ್ ಕೊಡಿ ಅಂತ. ಇದಕ್ಕೋಸ್ಕರ ಇದು ಒಂದು ಬಟರ್ಫ್ಲೈ ಪ್ಯಾಟರ್ನ್ ತರಿಸಿರೋದು ನೋಡಿ. ತುಂಬಾ ಚೆನ್ನಾಗಿದೆ ಡಿಸೈನ್, ತುಂಬಾ ಫೈನ್ ಆಗಿದೆ. ಒಳ್ಳೆ ಲುಕ್ ಅಲ್ಲಿ ಕ್ಲಾಸ್ ಅಲ್ಲಿ ಇದೆ. ಡಿಸೈನ್ಸ್ ಇನ್ನೂ ಇದೆ, ನಾವು ಡಿಸೈನ್ಸ್ ಬೇಕಾ ಇನ್ನೂ ತೋರಿಸ್ತೀವಿ ನೋಡಿ. ಈ ತರ ಬಂಡಲ್ ಬಂಡಲ್ ಬರುತ್ತೆ ಎಲ್ಲಾ ಡಿಸೈನ್ಸ್ ಪ್ರತಿಯೊಂದು. ಇವಾಗ ಈ ತರ ಬಂಡಲ್ ಡಿಸೈನ್, ಹಾ ಬಂಡಲ್. ಇವಾಗ ಈ ಡಿಸೈನ್ ನಾವ್ ಒಂದ್ ತೆಗಿಯೋಣ. ಇದು ಆಕ್ಚುಲಿ ನೋಡಿ, ಇದನ್ನು ಡಿಫ್ರೆಂಟ್ ಆಗಿದೆ. ನಾವ್ ಒಂದ್ ತೋರಿಸಿದ್ರೆ ನಿಮ್ಗೆ ಅದ್ರಲ್ಲಿ ಗೊತ್ತಾಗುತ್ತೆ. ಅದ್ರಲ್ಲಿ ಫೈನ್ ಲುಕ್ ಅಲ್ಲಿ ಚೀಸ್ ನೋಡಿ. ಇದು ಬಂದ್ಬಿಟ್ಟು ಬಟರ್ಫ್ಲೈ ಇದ್ರಲ್ಲಿ ಚೆಕ್ಸ್ ಬರುತ್ತೆ ಒಳಗಡೆ ನೋಡಿ. ಬಾರ್ಡರ್ ವಿತ್ ಬಟರ್ಫ್ಲೈ ಚೆಕ್ಸ್ ಕರೆಕ್ಟ್ ಆಗಿ ಗೊತ್ತಾಗುತ್ತೆ ನೋಡಿ. ಇದು ಬಟರ್ಫ್ಲೈ ಇದೆ ಮತ್ತೆ ಚೆಕ್ಸ್ ಅಲ್ಲಿ ಬಟರ್ಫ್ಲೈ ಬರುತ್ತೆ. ಈಗ ಆಕ್ಚುಲಿ ಫೈನ್ ಆಗಿರುತ್ತೆ. ನಮ್ ಯಾರಿಗಾದ್ರೂ ಕೊಡೋರಿರ್ಲಿ, ಮನೆಯಲ್ಲಿ ಯೂಸ್ ಮಾಡೋಕೋಸ್ಕರ ಯಾರಾದ್ರೂ ಕ್ವಾಂಟಿಟಿ ಬೇಕಂದ್ರೆ ತುಂಬಾನೇ ಫೈನ್ ಡಿಸೈನ್, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ, ಒಳ್ಳೆ ಕ್ವಾಲಿಟಿ ಇದೆ ನೋಡಿ. ಇವಾಗ ನಾವು ಲಾಸ್ಟ್ ಹೇಳ್ದಂಗೆ ಒಂದ್ ಸೀರೆ ಓಪನ್ ಮಾಡ್ಬಿಟ್ಟೆ ತೋರ್ಸೋಣ, ಅದ್ರಲ್ಲಿ ಏನಾಗುತ್ತೆ ಕರೆಕ್ಟ್ ಆಗಿ ಐಡಿಯಾ ಬರುತ್ತೆ. ಇದು ಇವಾಗ ಸೆಲ್ಫ್ ಇದೆ, ಇದ್ರಲ್ಲಿ ಬ್ಲೌಸ್ ಕಾಂಟ್ರಾಸ್ಟ್ ಬರಲ್ಲ. ಸೆಲ್ಫ್ ಕೊಟ್ಟಿರೋ ಕಾರಣ ಕಾಂಟ್ರಾಸ್ಟ್ ಬರಲ್ಲ. ಒಂದ್ ಕಾಂಟ್ರಾಸ್ಟ್ ಓಪನ್ ಮಾಡ್ತೀವಿ, ಒಂದು ಸೆಲ್ಫ್ ಓಪನ್ ಮಾಡ್ತೀವಿ. ಯಾಕಂದ್ರೆ ಟ್ರೆಂಡ್ ಆಕ್ಚುಲಿ ಸೆಲ್ಫ್ ಡಿಸೈನ್ ಬಂದಿರೋದು ಕೂಡ ಚೆನ್ನಾಗಿದೆ ಅಲ್ಲ. ಟ್ರೆಂಡ್ ಬೋತ್ ಇದೆ, ಸೆಲ್ಫ್ ಮತ್ತೆ ಕಾಂಟ್ರಾಸ್ಟ್ ಎರಡರದ್ದು ಟ್ರೆಂಡ್ ಇದೆ ಇವತ್ತಿಂದ ನೋಡಿ. ಇದ್ರ ಬಾರ್ಡರ್ ಹೈಲೈಟ್ ನೋಡ್ಕೊಳ್ಳಿ, ಬಟರ್ಫ್ಲೈ ಎಷ್ಟು ಚೆನ್ನಾಗಿ ಹೈಲೈಟ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ, ಬಹಳ ಫೈನ್ ಆಗಿ ಹೈಲೈಟ್ ಕೊಟ್ಟಿದ್ದಾರೆ. ಮತ್ ನೋಡಿ ಇದು ಪಲ್ಲು, ಇವಾಗ ಇದ್ರದ್ದು ಪಲ್ಲುದ ಹೈಲೈಟ್ ನೋಡ್ಕೊಳ್ಳಿ. ಮತ್ತೆ ಇವಾಗ ನಾನು ಹೇಳ್ದಂಗೆ ನಿಮ್ಗೆ ತಿರ್ಗಾ ಇದ್ರದ್ದು ಬ್ಲೌಸ್ ಇದೆ, ಬಹಳ ಚೆನ್ನಾಗಿರುತ್ತೆ. ನಾರ್ಮಲ್ ಒಕೇಶನಲ್ ಆಗಿ ಉಟ್ಕೊಬಹುದು, ರೆಗ್ಯುಲರ್ ಎಲ್ಲಾದ್ರೂ ಸ್ಕೂಲ್ ಕಾಲೇಜಸ್ ಇರಲಿ ಅಲ್ಲಿಗೆ ಬೇಕಾದ್ರೂ ಉಟ್ಕೊಬಹುದು. ಫಸ್ಟ್ ಕ್ಲಾಸ್ ಡಿಸೈನ್, ಡಿಸೈನ್ ಮಾತ್ರ ತುಂಬಾ ಫೈನ್ ಇದೆ. ಒಂದೊಂದ್ ಡಿಸೈನ್ 4-4 ಕಲರ್ ಕಾಂಬಿನೇಷನ್, ಎವ್ರಿ ಡಿಸೈನ್ 4 ಕಲರ್ ಕಾಂಬಿನೇಷನ್ ಅಲ್ಲಿ ಬರುತ್ತೆ. ಕಾಂಟ್ರಾಕ್ಟ್ ಕ್ವಾಂಟಿಟಿ ಮಾತ್ರ ಫುಲ್ ಸಿಗುತ್ತೆ ನಿಮ್ಗೆ ನೋಡಿ. ಇದು ಇದೇ ನಾವು ಹೇಳಿರೋ ಡಿಸೈನ್ ಪ್ರಕಾರನೇ. ಇದು ಒಂದು ಗ್ರೀನ್ ಓಪನ್ ಮಾಡೋಣ ಬೇಕಂದ್ರೆ ಕಾಂಟ್ರಾಸ್ಟ್ ಲುಕ್ ತೋರ್ಸೋಕೋಸ್ಕರ.
ನೋಡಿ ಇದು ಸೀರೆದು ಬ್ರೈಟ್ನೆಸ್ ನೋಡಿ ಬ್ರಾಸೋದೋ ಡಬಲ್ ಕಲರ್ ಕಾಂಬಿನೇಷನ್ ಎರಡು ಇದೆ ಬೋತ್ ಅಟ್ಮೋಸ್ಟ್ ಎಲ್ಲ ಸಿಗುತ್ತೆ ನೋಡಿ ಇದಕ್ಕೆ ಕಾಂಟ್ರಾಸ್ಟ್ ಹೇಳ್ದಂಗೆ ಇದು ಕಾಂಟ್ರಾಸ್ಟ್ ಬರೋದು ಇದಕ್ಕಿದು ಇದು ಕಾಂಟ್ರಾಸ್ಟ್ ಬ್ಲೌಸ್ ಮತ್ತೆ ಪಲ್ಲುನೂ ಅಷ್ಟೇ ತುಂಬಾ ಇದು ಆಲ್ ಓವರ್ ಅಲ್ಲಿ ಬರುತ್ತೆ ಫಸ್ಟ್ ಕ್ಲಾಸ್ ಇದೆ ನೋಡಿ ಇದು ಪಲ್ಲು ಪ್ರತಿ ಸೀರೆಗೆ ಪಲ್ಲು ಬರುತ್ತೆ ಒಂದೊಂದು ಐಟಮ್ ಬ್ರಾಸೋದಲ್ಲಿ ಏನಾಗುತ್ತೆ ಪಲ್ಲು ಬರಲ್ಲ ರೆಗ್ಯುಲರ್ ಆಗ್ಬಿಡುತ್ತೆ ಇದು ಪ್ರತಿಯೊಂದು ಸೀರೆಗೆ ಪಲ್ಲು ಸಿಗುತ್ತೆ ಎವ್ರಿ ಸಾರಿಗೆ ಪಲ್ಲು ಬರುತ್ತೆ ಇದರಲ್ಲಿ ನಿಮಗೆ ಮೀನಾ ಶೇಡ್ಸ್ ಎಲ್ಲ ಡಿಫರೆಂಟ್ ಆಗಿರುತ್ತೆ ಸಾರಿದು ಬ್ರೈಟ್ನೆಸ್ ನೋಡಿ ತುಂಬಾ ಚೆನ್ನಾಗಿರುತ್ತೆ ಬಹಳ ಫೈನ್ ಆಗಿರುತ್ತೆ ಬ್ರಾಸೋ ಅಂದ್ರೆ ಚೆನ್ನಾಗಿರುತ್ತೆ ಒಳ್ಳೆ ಫ್ಯಾಬ್ರಿಕ್ ನೋಡಿ ಇದು ಬ್ಲೌಸ್ ಓಕೆ ಅದ ರೇಟ್ ವೈಸ್ ಅಲ್ಲಿ ತುಂಬಾ ಚೆನ್ನಾಗಿದೆ ರೇಟ್ ವೈಸ್ ಕ್ವಾಲಿಟಿ ಫೈನ್ ಆಗಿ ಬರುತ್ತೆ ಎನಿ ಟೈಮ್ ಬಿಸಿನೆಸ್ ಅವೈಲೇಬಲ್ ಕ್ವಾಂಟಿಟಿ ಡಿಸೈನ್ಸ್ ಇದೇನ್ ಕಾಟನ್ ಸಾರಿ ಸರ್ ಹಾ ಕಾಟನ್ ಮೇಡಂ ಕಲ್ಯಾಣಿ ಚೆಕ್ಸ್ ಅಂತಾರೆ ಇದಕ್ಕೆ ಓಕೆ ಫ್ಯಾಬ್ರಿಕ್ ಬಂದ್ಬಿಟ್ಟು ಕಾಟನ್ ಅಲ್ಲಿ ಬರಲ್ಲ ಇದು ಸಾಫ್ಟ್ ಅಲ್ಲಿ ಬರುತ್ತೆ ಮಾತ್ರ ಸಾಫ್ಟ್ ಕಾಟನ್ ಅಲ್ಲಿ ಬೇಸ್ ಬರುತ್ತೆ ಓಕೆ ತುಂಬಾ ಚೆನ್ನಾಗಿರುತ್ತೆ ಕಾಂಟ್ರಾಸ್ಟ್ ಬ್ಲೌಸ್ ಮತ್ತೆ ಕಾಂಟ್ರಾಸ್ಟ್ ಪಲ್ಲು ಬರುತ್ತೆ ಇದರಲ್ಲಿ ಓಕೆ ಪಲ್ಲೂನು ಕಾಂಟ್ರಾಸ್ಟ್ ಇದೆ ಬ್ಲೌಸ್ ಕಾಂಟ್ರಾಸ್ಟ್ ಇದೆ ಮತ್ತೆ ಜಾಲರ್ ಬರುತ್ತೆ ಪಲ್ಲು ಲಟಕನ ಸೀರೆ ನೋಡಿ ಈ ತರ ಇವಾಗ ಫಸ್ಟ್ ಕ್ಲಾಸ್ ವೆರೈಟಿ ಬರುತ್ತೆ ಚೆಕ್ಸ್ ಪೂರಾ ಬರೋದು ನೋಡಿ ಪೂರಾ ಚೆಕ್ಸ್ ಆಲ್ ಓವರ್ ಚೆಕ್ಸ್ ಅಲ್ಲಿ ಇದೆ ಫಸ್ಟ್ ಕ್ಲಾಸ್ ಲುಕ್ ಅಲ್ಲಿ ಕಾಂಟ್ರಾಸ್ಟ್ ಬಾರ್ಡರ್ ಬಂದಿದೆ ಕಾಂಟ್ರಾಸ್ಟ್ ಬಾರ್ಡರ್ ನೋಡಿ ನಾವು ಬ್ಲೌಸ್ ಹೇಳ್ದನಲ್ಲ ಕಾಂಟ್ರಾಸ್ಟ್ ಇದು ನೋಡಿ ಇವಾಗ ಇದ್ರದ್ದು ಬ್ಲೌಸ್ ಇರೋದು ಇದು ಸಾರಿದು ಬ್ಲೌಸ್ ಪ್ರತಿ ಸಾರಿದು ಬಾರ್ಡರ್ ಏನು ಕಾಂಬಿನೇಷನ್ ಅಲ್ಲಿ ಬರುತ್ತೆ ಅದು ಬ್ಲೌಸ್ ಬರುತ್ತೆ ಇದು ಪಲ್ಲು ಬರೋದು ನೋಡಿ ಇದು ತುಂಬಾ ಚೆನ್ನಾಗಿರುತ್ತೆ ಒಳ್ಳೆ ಫ್ಯಾಬ್ರಿಕ್ ತುಂಬಾ ಫೈನ್ ಆಗಿರುತ್ತೆ ಡಿಫ್ರೆಂಟ್ ಆಗಿರುತ್ತೆ ಚೀಸ್ ಮಾತ್ರ ರೇಂಜ್ ವೈಸ್ ಅಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ ಮೆಟೀರಿಯಲ್ ಕಾಟನ್ ಅಂದ್ರೆ ಆತರ ಕಾಟನ್ ಇಲಾಖೆ ಇದು ರಿಂಕಲ್ ಆಗೋ ತರ ಓಕೆ ನೋಡಿ ಸಾಫ್ಟ್ ಬಸ್ ಅಷ್ಟೇ ಕೆಲಸ ಅದರದ್ದು ತುಂಬಾ ಸಾಫ್ಟ್ನೆಸ್ ಫೀಲ್ ಬರುತ್ತೆ ಕಲರ್ಸ್ ಬಂದ್ಬಿಟ್ಟು 12 ಕಲರ್ಸ್ ಕಾಂಬಿನೇಷನ್ಸ್ ಬರುತ್ತೆ ಡಿಸೈನ್ಸ್ ಎಷ್ಟು ಇದೆ ಸರ್ ಡಿಸೈನ್ಸ್ ಬಂದ್ಬಿಟ್ಟು ಇದರಲ್ಲಿ ಸಿಂಗಲ್ ಡಿಸೈನ್ಸ್ ಆಕ್ಚುಲಿ ಇದರಲ್ಲಿ ಬರೋದು ಏನು ಕಲರ್ ಚೆಕ್ಸ್ ಅಲ್ಲಿ ಡಬಲ್ ಚೆಕ್ಸ್ ಒಂದು ಸಿಂಗಲ್ ಚೆಕ್ಸ್ ಒಂದು ಇವಾಗ ಇದು ನಾವು ಕೋರ್ಸೋರ್ ಪ್ರಕಾರ ಡಬಲ್ ಚೆಕ್ಸ್ ಇದೆ ಇದರಲ್ಲಿ ಸೇಮ್ ಟು ಸೇಮ್ ಸಿಂಗಲ್ ಚೆಕ್ಸ್ ಬರುತ್ತೆ ಸ್ವಲ್ಪ ಬ್ರಾಡ್ ಬೋಲ್ಡ್ ಬರುತ್ತೆ ಬೋಲ್ಡ್ ಬಂದ್ಬಿಟ್ಟು ಅದು ಸಿಂಗಲ್ ಚೆಕ್ಸ್ ಬರುತ್ತೆ ಕಲರ್ ಮಾತ್ರ ನೋಡಿ ಇವಾಗ ನಾನು ಇದು ಗ್ರೀನ್ ನಿಮ್ಗೆ ಓಪನ್ ಮಾಡಿರೋ ಸ್ಯಾಂಪಲ್ ಪೀಸು ಸೈಡ್ ಅಲ್ಲಿ ಇಟ್ಟಿವಿ ಗ್ರೀನ್ ಕಲರ್ ಬಂದಿದೆ ನೋಡಿ ಇದು ರಾಮಾ ಕಲರ್ ಫಸ್ಟ್ ಕ್ಲಾಸ್ ಆಗಿದೆ ಇದು ನೋಡಿ ಗೋಲ್ಡನ್ ಯೆಲ್ಲೋ ಕಲರ್ ರಾಣಿ ಪಿಂಕ್ ಮೆಹಂದಿ ಗ್ರೀನು ಬ್ಲಾಕ್ ಅಂತೂ ತುಂಬಾನೇ ಚೆನ್ನಾಗಿದೆ ನೋಡಿ ಬ್ಲಾಕ್ ಒಬ್ಬರು ತುಂಬಾ ಕೇಳ್ತಾರೆ ಬ್ಲಾಕ್ ತುಂಬಾ ಫೈನ್ ಆಗಿದೆ ರಾಯಲ್ ಬ್ಲೂ ನೋಡಿ ಇದು ಬೇಬಿ ಪಿಂಕ್ ನೋಡಿ ಇದು ಸ್ಕೈ ಬ್ಲೂ ಇದೆ ಕಲರ್ ಕಾಂಬಿನೇಷನ್ ಇವಾಗ ನೋಡಿ ನಾವ್ ಹೇಳ್ದಂಗೆ ಬಾರ್ಡರ್ ನಾವ್ ಹೇಳ್ದಲ್ಲ ಇವಾಗ ಇದು ಸ್ಕೈ ಬ್ಲೂಗೆ ಪಿಂಕ್ ಅಂದ್ರೆ ಈ ತರ ಈ ಕಾಂಬಿನೇಷನ್ ಬರುತ್ತೆ ಬ್ಲೂ ಬರುತ್ತೆ ಪಲ್ಲು ಬ್ಲೌಸ್ ಬಾರ್ಡರ್ ಏನಿದೆ ಆ ಕಲರ್ ಬರುತ್ತೆ ಬ್ಲೌಸ್ ಮತ್ತೆ ಪಲ್ಲು ಬಹಳ ಚೆನ್ನಾಗಿರುತ್ತೆ ಕಲ್ಯಾಣಿ ಚೆಕ್ಸ್ ಅಂತ ತುಂಬಾ ಫೈನ್ ಆಗಿದೆ ರೇಟ್ ವೈಸ್ ಅಲ್ಲಿ ಬರುತ್ತೆ ಇದು ನಿಮ್ಗೆ ಬಹಳ ಫೈನ್ ರೇಂಜ್ ಅಲ್ಲಿ ಕ್ವಾಲಿಟಿ ಮಾತ್ರ ತುಂಬಾ ಫೈನ್ ಆಗಿ ಬರುತ್ತೆ 425 ಪ್ಲಸ್ ಜಿ ಎಸ್ ಟಿ ರೇಂಜ್ ಅಲ್ಲಿ ಬರುತ್ತೆ ಇದು 425 425 ಪ್ಲಸ್ ಜಿ ಎಸ್ ಟಿ ರೇಂಜ್ ಅಲ್ಲಿ ಬರುತ್ತೆ ಫಸ್ಟ್ ಕ್ಲಾಸ್ ಆಗಿರುತ್ತೆ ಕಲ್ಯಾಣಿ ಚೆಕ್ಸ್ ಅಂತ ಚೆನ್ನಾಗಿದೆ ನಾರ್ಮಲ್ ಇಲ್ಲ ಕ್ವಾಂಟಿಟಿ ವೈಸ್ ಅಲ್ಲಿ ತುಂಬಾ ಚೆನ್ನಾಗಿ ಸಿಗುತ್ತೆ ಯಾರಿಗಾದ್ರೂ ಇಷ್ಟ ಆದ್ರೆ ಯಾರಿಗಾದ್ರೂ ಮನೆಗೆ ಗಿಫ್ಟಿಂಗ್ ಪರ್ಪಸ್ ಯಾರಾದ್ರೂ ಬೇಕಾದ್ರೆ ಕೊರಿಯರ್ ಬೇಕಂದ್ರೆ ಕೊರಿಯರ್ ಆಪ್ಷನ್ಸ್ ಮಾಡ್ತೀವಿ ಅದಕ್ಕೆ ನೋಡಿ ಇದು ಕಲರ್ ಮಾತ್ರ ತುಂಬಾ ಫೈನ್ ಟಿಕ್ ಮಾರ್ಕ್ ಮಾಡ್ಬಿಡ್ಬೇಕಾದ್ರೆ ಕಲ್ಸಿದ್ರೆ ಪರ್ಟಿಕ್ಯುಲರ್ ಕಲರ್ ಬೇಕಾದ ಸಾರಿ ನಾವು ಕೊರಿಯರ್ ಮಾಡ್ಬಿಡ್ತೀವಿ ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಬೀಳುತ್ತೆ ಜಿ ಎಸ್ ಟಿ ಎಕ್ಸ್ಟ್ರಾ ಬೀಳುತ್ತೆ 5% ಜಿ ಎಸ್ ಟಿ ಮತ್ತೆ ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಇದೆ ಫೈನ್ ಆಗಿದೆ ಕಲರ್ ಮಾತ್ರ ಆಲ್ ಟು ಆಲ್ ಫೈನ್ ಇದೆ ಹ್ಯಾಂಡ್ ಟು ಹ್ಯಾಂಡ್ ಕಲರ್ಸ್ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ ಚೆನ್ನಾಗಿದೆ ನಾರ್ಮಲ್ ಕಲರ್ಸ್ ಇಲ್ಲ ಕ್ವಾಂಟಿಟಿ ಸಿಗುತ್ತೆ ಸಿಂಗಲ್ ಕಲರ್ ಯೂನಿಫಾರ್ಮ್ ಬೇಕಾದ್ರೆ ಇದ್ರಲ್ಲಿ ಸಿಗ್ಬಿಡುತ್ತೆ ಸದ್ಯಕ್ಕೆ ಹಾ ರೆಡಿ ಅವೈಲೇಬಲ್ ಅಲ್ಲಿ ಯೂನಿಫಾರ್ಮ್ ಬೇಕಾದ್ರೂ ಸಿಗ್ಬಿಡುತ್ತೆ ಒಂದೇ ಕಲರ್ ಬೇಕಾದ್ರೆ ಯೂನಿಫಾರ್ಮ್ ಕೇಳೋದಿದ್ರೆ 10 days ವಿತ್ ಇನ್ 10 days ಅಲ್ಲಿ ಯೂನಿಫಾರ್ಮ್ ಬೇಕಾದ್ರೆ ಯೂನಿಫಾರ್ಮ್ ಕೊಡ್ತೀವಿ ನಾವು ಹಾ ಯೂನಿಫಾರ್ಮ್ ಬೇಕಾದ್ರೆ ರೆಡಿ ಅವೈಲೇಬಲ್ ಸಿಗ್ಬಿಡುತ್ತೆ ಕಲರ್ ಕಾಂಬಿನೇಷನ್ ಬಹಳ ಫೈನ್ ಆಗಿದೆ ಎ ಟು ಎ ಫಸ್ಟ್ ಕ್ಲಾಸ್ ಕಲರ್ ತುಂಬಾ ಫೈನ್ ಚೆನ್ನಾಗಿದೆ ಅಂತಾರೆ ಇದಕ್ಕೆ ಕಾಂಜೀವರಂ ಬುಟ್ಟನ ಕಾಂಜೀವರಂ ಅಲ್ಲಿ ಎಂಬೋಸ್ ಬರುತ್ತೆ ಪಲ್ಲು ಮಾತ್ರ ಚೀಟ್ ಪಲ್ಲು ಬರುತ್ತೆ ಸ್ಟ್ರೈಪ್ ಪಲ್ಲು ನೋಡಿ ತರ ಮತ್ತೆ ಬ್ಲೌಸ್ ಆಪೋಸಿಟ್ ಬರುತ್ತೆ ಕಾಂಟ್ರಾಸ್ಟ್ ಬ್ಲೌಸ್ ಬಾರ್ಡರ್ ಡಬಲ್ ಸೈಡ್ ಬರುತ್ತೆ ಎರಡ್ ಪಕ್ಕನು ಬಾರ್ಡರ್ ಇದೆ ಒಂದ್ ಪಕ್ಕ ಅಲ್ಲ 2 sides ಬಾರ್ಡರ್ ಬೇಸ್ ಮೇಲೆ ಬರುತ್ತೆ ಈ ತರ ಇದೊಂದು ಬಾರ್ಡರ್ ಮತ್ತೆ ಕೆಳಗಡೆ ಸೈಡ್ ಬಾರ್ಡರ್ ಪ್ರೈಸ್ ಬಂದ್ಬಿಟ್ಟು 530 rupees ರೇಟ್ ಬರುತ್ತೆ 530 ಪ್ಲಸ್ ಜಿ ಎಸ್ ಟಿ ಇದೆ ಬುಟ್ಟ ಪೂರಾ ಸಾರಿಗೆ ಬರುತ್ತೆ ಇದು ಗಿಫ್ಟಿಂಗ್ ಪರ್ಪಸ್ ಇಲ್ಲಿ ಓನ್ ಯೂಸ್ ಪರ್ಪಸ್ ಕುಟ್ಕೊಬಹುದು ಬಟ್ಟೆ ಚೆನ್ನಾಗಿದೆ ಬಟ್ಟೆ ಫೈನ್ ಆಗಿದೆ ಕಾಂಟ್ರಾಸ್ಟ್ ಕಲರ್ಸ್ ಅಲ್ಲಿ ಕಾಂಬಿನೇಷನ್ಸ್ ಬಂದ್ಬಿಟ್ಟು 10 colors ಓನ್ಲಿ 10 colors ಮಾತ್ರ ಬರುತ್ತೆ 10 colors ನೋಡಿ ಈಗ ಲೆಮನ್ ಎಲ್ಲೋಗೆ ಗ್ರೀನ್ ಕಾಂಬಿನೇಷನ್ ಇದರಲ್ಲಿ ಬೇರೆ ಬೇರೆ ಡಿಸೈನ್ಸ್ ಬೇಕಾದ್ರೆ ಸಿಗುತ್ತೆ ಡಿಸೈನ್ಸ್ ಸಿಗುತ್ತೆ ಇದರಲ್ಲಿ ಪ್ಲೈನ್ ಬೇಕಾ ಪ್ಲೈನ್ ಸಿಗುತ್ತೆ ಮತ್ತೆ ಇದು ವಿಥೌಟ್ ಬುಟ್ಟ ಈ ಬುಟ್ಟ ಇಲ್ದಂಗ್ ಬೇಕಾದ್ರೂ ಸಿಗುತ್ತೆ ಪ್ಲೈನ್ ಡಿಸೈನ್ ಪ್ಲೈನ್ ಡಿಸೈನ್ಸ್ ವಿಥೌಟ್ ಬುಟ್ಟದಲ್ಲಿ ಬೇಕಾದ್ರೂ ಸಿಗುತ್ತೆ ಬುಟ್ಟದಲ್ಲಿ ಬೇಕಾದ್ರೂ ಸಿಗುತ್ತೆ ಕಾಮನ್ ಬಂದು ಪಿಂಕ್ ಗ್ರೀನ್ ಬ್ಲೂ ಬಾರ್ಡರ್ ಕಾಂಟ್ರಾಸ್ಟ್ ಕೂತ್ಕೊಳ್ಳೋದು ಅದು ಸೇಮ್ ಯಾವ್ದು ಇದೆ ಅದು ಕಾಂಟ್ರಾಸ್ಟ್ ಸಿಗುತ್ತೆ ಕಲರ್ ಫೈನ್ ಕಲರ್ಸ್ ನೋಡಿ ಇವಾಗ ಇದು ಬ್ರೈಟ್ ಕಲರ್ಸ್ ಇದೆ ನೇವಿ ಬ್ಲೂ ರಾಮಾ ಗ್ರೀನು ಕಲರ್ ಕಾಂಬಿನೇಷನ್ ಫಸ್ಟ್ ಕ್ಲಾಸ್ ಆಗಿದೆ ರೇಂಜ್ ವೈಸ್ ಅಲ್ಲಿ ಬರುತ್ತೆ ಫಸ್ಟ್ ಕ್ಲಾಸ್ ಆಗಿ ಬರುತ್ತೆ ಬರೀ ರೇಟ್ 530 rupees ಇದರಲ್ಲೇ ನಾವು ಹೇಳ್ದಂಗೆ ನೀವು ಇವಾಗ ಹೇಳ್ರಲ್ಲ ಡಿಸೈನ್ ಚೇಂಜ್ ಅಂತ ಹೇಳ್ತಾ ಇದ್ದಲ್ಲ ಇದು ಪ್ಲೈನ್ ಬರುತ್ತೆ ಪ್ಲೈನ್ ತಗೊಂಡ್ರೆ 500 rupees ರೇಂಜ್ ಅಲ್ಲಿ ಬರುತ್ತೆ ನೋಡಿ 30 rupees ಡಿಫ್ರೆಂಟ್ 30 rupees ಡಿಫ್ರೆನ್ಸ್ ಇದೆ ಪ್ಲೈನ್ ಇದು ಪ್ಲೈನ್ ಅಲ್ಲೂ ತಿರ್ಗಾ ಬುಟ್ಟ ಇದೆ ಫುಲ್ ಪ್ಲೈನ್ ಇಲ್ಲ ಬುಟ್ಟ ಬರುತ್ತೆ ಆಲ್ ಓವರ್ ಬುಟ್ಟ ಇದೆ ತಿರ್ಗಾ
ಮತ್ತೆ ಈ ವ್ಯತ್ಯಾಸ ಆಗೋದು ಇದು ಎಂಬೋಸ್ ವ್ಯತ್ಯಾಸ ಇದೆ ಡಿಫ್ರೆನ್ಸ್ ನೋಡಿ ಇದು ಡಿಫ್ರೆನ್ಸ್ ಇರೋದು ಇದು ಎಂಬೋಸ್ ವಿತೌಟ್ ಎಂಬೋಸ್ ಟೆನ್ ಕಲರ್ಸ್ ಕಾಂಬಿನೇಷನ್ ಯಾರಾದ್ರೂ ಇಷ್ಟ ಆದ್ರೆ ಬೇಕಂದ್ರೆ ಅವ್ರು ಕೊರಿಯರ್ ಬೇಕಾ ಕೊರಿಯರ್ ಮಾಡ್ತೀವಿ ಫೋಟೋ ಇದರಲ್ಲಿ ಯಾವ್ದು ನಾವು ತೋರಿಸ್ತಿರೋ ಪ್ರಕಾರದಲ್ಲಿ ನೀವು ಮಾರ್ಕ್ ಮಾಡ್ಬಿಟ್ಟು ಕಳ್ಸಿದ್ರೆ ಪರ್ಟಿಕ್ಯುಲರ್ ಅದೇ ಸಾರಿ ಬೇಕಂದ್ರೆ ನಾವು ಕೊರಿಯರ್ ಮಾಡ್ತೀವಿ ಕೊರಿಯರ್ ಆಪ್ಷನ್ಸ್ ಕಸ್ಟಮರ್ ಆಪ್ಷನ್ ಅವೈಲೇಬಲ್ ಇದೆ ಇದು ನೋಡಿ ಇದು ಕಲರ್ಸ್ ಇರೋದು ಟೆನ್ ಕಲರ್ಸ್ ಪ್ಯಾಟರ್ನ್ ಮಾತ್ರ ಫೈನ್ ಆಗಿದೆ ಸಿಂಪಲ್ ಸ್ಯಾರಿ ಡಿಸೆಂಟ್ ಆಗಿರುತ್ತೆ ರೆಗ್ಯುಲರ್ ನಿಮ್ಗೆ ಫಂಕ್ಷನ್ ಹಾಕೋಣಕ್ಕೋಸ್ಕರ ಬಾರ್ಡರ್ ಅಲ್ಲಿ ತುಂಬಾ ಚೆನ್ನಾಗಿ ಹ್ಯಾಂಡ್ ವಾಶ್ ಮಾಡ್ಕೋಬಹುದು ಹ್ಯಾಂಡ್ ವಾಶ್ ಮಾಡ್ಕೊಬಹುದು ಇದು ಹ್ಯಾಂಡ್ ವಾಶ್ ಇಲ್ಲ ಡ್ರೈ ವಾಶ್ ಇದೆ ಸಾರಿ ಡ್ರೈ ವಾಶ್ ಹ್ಯಾಂಡ್ ವಾಶ್ ಅಂದ್ರೆ ಇದು ಪ್ಯೂರ್ ಬಾರ್ಡರ್ ಬೇಸ್ ಮೇಲೆ ಇಲ್ಲ ಡ್ರೈಯಿಂಗ್ ಆಗುತ್ತೆ ಡ್ರೈಯಬಲ್ ಐಟಮ್ ಇದೆ ಡ್ರೈ ಕ್ಲೀನ್ ಮಾಡ್ಬೇಕಾಗುತ್ತೆ ಡ್ರೈ ವಾಶ್ ಮಾಡ್ಬೇಕು ಚೆನ್ನಾಗಿದೆ ಸಾರಿ ಮಾತ್ರ ನಿಮ್ಗೆ ಅದು ಯೂಸ್ ಅಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ ನೆರಿಗೆ ಎಲ್ಲ ತುಂಬಾ ಚೆನ್ನಾಗಿ ಕುತ್ಕೊಳತ್ತಿದ್ರೆ ಪ್ಯಾಟರ್ನ್ ಮಾತ್ರ ಫೈನ್ ಆಗಿದೆ ನೋಡಿ ಪಲ್ಲು ಮತ್ತೆ ಬ್ಲೌಸು ಕಾಂಟ್ರಾಸ್ಟ್ ಬರುತ್ತೆ ಬ್ಲೌಸು ಪ್ಲೈನ್ ಬರಲ್ಲ ಬ್ಲೌಸ್ಗೆ ತಿರ್ಗಾ ಈ ಬುಟ್ಟ ಇದೆ ನೋಡಿ ಇವಾಗ ರಿಚ್ ಆಗಿ ಕಾಣುತ್ತೆ ನೋಡಿ ಇಲ್ಲೇ ಗೊತ್ತಾಗುತ್ತೆ ನೋಡಿ ಇದು ಬ್ಲೌಸ್ ಇದು ಬ್ಲೌಸ್ ಇದೆ ಇದು ಸಾರಿ ಇದು ಬ್ಲೌಸ್ ಇದೆ ರಿಚ್ ಆಗಿರುತ್ತೆ ಸೀರೆ ಮಾತ್ರ ನೋಡೋಕೆ ಬ್ರೈಟ್ನೆಸ್ ಆಗಿ ಬರುತ್ತೆ ನಿಮ್ಗೆ ಯಾರಾದ್ರೂ ಗಿಫ್ಟ್ ಕೊಡೋಕೆ ಮದ್ವೆಗೆ ಬೇಕಾದ್ರೆ ಅವ್ರು ತೊಗೊಬೋದು ಚೆನ್ನಾಗಿದೆ ಗಿಫ್ಟ್ ಕೊಡೋಕ್ಕೋಸ್ಕರ ತುಂಬ ಚೆನ್ನಾಗಿರುತ್ತೆ ಫಸ್ಟ್ ಕ್ಲಾಸ್ ಡಿಸೈನ್ ಕಾಂಬಿನೇಷನ್ ಫೈನ್ ಡಿಸೈನ್ ನೋಡಿ ಇದ್ರಲ್ಲಿ ಪ್ಲೈನ್ ಒಂದು ಎಷ್ಟು ಡಿಸೈನ್ಸ್ ಇದೆ ಸರ್ ಇದರಲ್ಲಿ ಇದ್ರಲ್ಲಿ ತ್ರೀ ಡಿಸೈನ್ ಸಿಗುತ್ತೆ ಮೂರ್ ಡಿಸೈನ್ ಸಿಗುತ್ತೆ ಪ್ಲೈನ್ ಅಲ್ಲಿ ತಗೊಂಡ್ರೆ ಸಿಂಗಲ್ ಡಿಸೈನ್ ಸಿಗುತ್ತೆ ಇದು ಪ್ಲೈನ್ ಇವಾಗ ಇದು 500 ರುಪೀಸ್ ರೇಂಜ್ ಇರೋದು ಪ್ಲೈನ್ ಪ್ಲೈನ್ ಅಲ್ಲಿ ತಗೊಂಡ್ರೆ ಕಲರ್ಸ್ ಕಾಂಬಿನೇಷನ್ 8 ಕಲರ್ ಇದೆ 8 ಕಲರ್ 8 ಇಂದ 10 ಕಲರ್ ಸೇಮ್ ಅದೇ ತರ ರೀತಿದೆಲ್ಲ ಬರುತ್ತೆ ಇದು ನೋಡಿ ಪ್ಲೈನ್ ಇದು ಪ್ಲೈನ್ ತುಂಬಾ ಚೆನ್ನಾಗಿ ಕಾಣುತ್ತೆ ರಿಚ್ ಆಗಿರುತ್ತೆ ಸೇಮ್ ಅದರಲ್ಲಿ ಮ್ಯಾಂಗೋ ಬರುತ್ತೆ ಇದು ಪಿಕಾಕ್ ಬರುತ್ತೆ ನೋಡಿದ್ರೆ ಓಕೆ ಬಾರ್ಡರ್ ಅಲ್ಲಿ ಬಾರ್ಡರ್ ಅಲ್ಲಿ ಪಿಕಾಕ್ ಇದೆ 500 ರುಪೀಸ್ ಸರ್ 500 ರುಪೀಸ್ 500 ಗೆ 5% GST ಬೇರೆ ಇದೆ GST ಸೆಪರೇಟ್ ಆಗಿ ಆಡ್ ಆಗುತ್ತೆ ಇದು ನೋಡಿ ಕಲರ್ಸ್ ಬಹಳ ಕಲರ್ಸ್ ಫೈನ್ ಕಲರ್ಸ್ ಇದೆ ಎಂಟ್ ಕಲರ್ ಚೆನ್ನಾಗಿದೆ ಒಳ್ಳೆ ಲುಕ್ ಅಲ್ಲಿ ಇದೆ ಫೈನ್ ಆಗಿದೆ ರಿಚ್ ಆಗಿದೆ ಪ್ಯಾಟರ್ನ್ ಫೈನ್ ಲುಕ್ ನೋಡ್ಕೊಳ್ಳಿ ಕಲರ್ ಎಂಟ್ ಕಲರ್ ತುಂಬಾ ಒಳ್ಳೆ ಕಲರ್ಸ್ ಇದೆ ನೋಡಿ ಇದ್ರದ್ದು ಅಷ್ಟೇ ನಾವು ಒಂದ್ ಸಾರಿದು ಪಲ್ಲು ಮತ್ತೆ ಬ್ಲೌಸ್ ತೋರಿಸ್ತೀವಿ ನೋಡಿ ಇದು ಸಾರಿ ಈ ತರ ಬರೋದು ಮತ್ತೆ ಇದ್ರದ್ದು ಪಲ್ಲು ಬ್ಲೌಸ್ ನೋಡಿ ಇಲ್ಲಿ ತೋರಿಸ್ತೀನಿ ನಾವು ನಿಮ್ಗೆ ನೋಡಿ ಇದು ಪಲ್ಲು ಇದೆ ಪಿಂಕ್ ಬಂದಿದೆ ಪಿಂಕ್ ಬಾರ್ಡರ್ ಕಾಂಬಿನೇಷನ್ ಏನಿದೆ ಅದು ಬರುತ್ತೆ ಅದು ಪಲ್ಲು ಸ್ಟ್ರೈಪ್ಸ್ ಇದು ಬ್ಲೌಸ್ ಪಿಂಕ್ ಕಲರ್ ರೆಗ್ಯುಲರ್ ಯೂಸ್ಗೋಸ್ಕರ ತುಂಬಾ ಚೆನ್ನಾಗಿರುತ್ತೆ ಯಾರಾದ್ರೂ ಕೊಡೋರ್ಗೆ ಅಥವಾ ಗಿಫ್ಟ್ ಮಾಡೋದಕ್ಕೆ ಪ್ರಾಣ ಚೆನ್ನಾಗಿರುತ್ತೆ